ಹರೇ ಶ್ರೀನಿವಾಸ ಶ್ರೀನಿವಾಸ ಕಲ್ಯಾಣ ಓಡಂ. ಏಲೇಲೋ ಶ್ರೀನಿವಾಸ ಗೋವಿಂದ, ಏಲೇಲೋ ಪದ್ಮಿನಿಯ ರಸ, ತಿರುಪತಿ ಕ್ಷೇತ್ರದಲ್ಲಿ ಗೋವಿಂದ ತಾನಾಗಿ ಬಂದು ನಿಂತು ಬಿರುದುಗಳು ಉಂಟೆಂದು ಗೋವಿಂದ ಭಕ್ತರನ್ನ ಸಲಹುವನು. ಸುರರೆಲ್ಲರೂ ಸೇರಿ ಯಾಗ ಮಾಡಲು ಯಾರಿಗರ್ಪಣ ಫಲವು ಮಾಡಬೇಕೆನ್ನುತ್ತಲಿ ಅರಿತು ಬಾಯೆನ್ನುತ್ತಲೇ ಮೃಗನ ಕಳಿಸಲು ತ್ವರಿತದಲ್ಲಿ ಕೈಲಾಸಪುರಕ್ಕೆ ಗಮಿಸಲು ಮಾರನ ಕ್ರೀಡೆಯಲ್ಲಿ ಹರನಾಗ ಇರಲು ಗೌರಿಯು ತಿಳದಾಗ ಒಳಗೆ ಹೋಗಲು ಘೋರ ಕೋಪಗಳಿಂದ ಶಿವನು ಬರುತ್ತಿರಲು ಧರೆಯಲ್ಲಿ ಇವನ ಲಿಂಗಕ್ಕೆ ಪೂಜಿಸವೆನಲು ವಿರಿಂಚಿನ ಪುರಕ್ಕಾಗಿ ಓಡಿ ಬರುತ್ತಿರಲು ಶಿರವೆತ್ತಿ ನೋಡದಲೆ ಬ್ರಹ್ಮ ತಾನಿರಲು ಧರೆಯಲ್ಲಿ ಇವನ ಪೂಜೆಯು ಬೇಡವೆನಲು ಸರಸರನೆ ವೈಕುಂಠಪುರಕ್ಕೆ ಗಮಿಸಲು ಶ್ರೀ ಸಹಿತ ಹರಿಯಾಗ ಶಯನದಲ್ಲಿರಲು ಪರಮ ಕೋಪದಿ ಮುನಿಯು ಹೃದಯ ದೀವದಿಯಾಲು ಕರದಿಂದ ಪಾದವನ ಹಿಡಿದು ಸ್ತೋತ್ರಿಸಲು ಪರಮ ಹರುಷದಿ ಮುನಿಯು ಸ್ತಂಭನಾಗಿರಲು ಮೂರು ಲೋಕಕ್ಕೆ ನಾಥ ನೀನೆ ಎಂದೆನಲು ಹರಿ ನಿನ್ನ ಹೊರತಿಂದೈವವಿಲ್ಲವೆನಲು ತರಿಸಿ ಜಲದಿಂದಲೀ ಪಾದ ತೊಳೆಯಲು ಪರಮ ಪಾವನವೆಂದು ಶಿರದಿ ಧರಿಸಲು ಶ್ರೀ ಶಿರದಿ ಜಲವನ್ನು ಪ್ರೋಕ್ಷಣೆಯು ಮಾಡಲು ಹರುಷದಿ ಮುನಿಯಾಗ ಬಂದು ವಿವರಿಸಲು ನರಹರಿ ಹೊರತಿನ್ನು ದೈವವಿಲ್ಲವೆನಲು ಸುರರೆಲ್ಲರೂ ಕೂಡಿಯಾಗ ಪೂರ್ತಿಸಲು ಶ್ರೀಕೃಷ್ಣಗೆ ಫಲವು ಅರ್ಪಿತವೆನಲು ಪರಬ್ರಹ್ಮ ಇವನೆಂದು ಧ್ಯಾನದೊಳಗಿರಲು ಏಲೇಲೋ ಶ್ರೀನಿವಾಸ ಗೋವಿಂದ, ಏಲೇಲೋ ಪದ್ಮಿನಿಯ ರಸ, ಕಲಗವನ್ನು ಮಾಡಿದೇವಿ ಗೋವಿಂದ ಕೊಲ್ಲಾಪುರಕ್ಕೆ ಬಂದಳಯ್ಯ. ಬಲವಂತ ಯೋಚಿಸುತ್ತ ಗೋವಿಂದ ಬಂದನಯ್ಯ ಗಿರಿಯಾಗಿ. ಜಲಜನೇತ್ರನೇ ಹುತ್ತದಲ್ಲಿ ತಾನಿರಲು ಕಳ್ಳತನದಲ್ಲಿ ಗೋವು ಕ್ಷೀರತಾನಿರಲು ಹಾಲು ಇಲ್ಲವೆಂದು ಬಾಲಕನ ಹೊಡೆಯಲು ಬಲವಾದ ಹಕ್ಕದಿನ್ ಕಟ್ಟಿತಾನ್ ಬರಲು ಹಾಲನೆಲ್ಲವೂ ಹರಿಗೆ ಅರ್ಪಿಸಿ ಬರಲು ಬಾಲನು ಪರಶುದಿನ್ ಆಗ ತಾನ್ ಹೊಡೆಯಲು ತಲೆ ತಾಕಿ ರಕ್ತವನ್ನು ಹೊರಗೆ ಬರುತ್ತಿರಲು ಚೋಳರಾಯಗೆ ಎಲ್ಲ ವಿವರ ತಿಳಿಸಲು ಕೇಳಿಗಿರಿಗೆ ತಾನು ಬಂದು ನೋಡಲು ಬಹು ಕಷ್ಟ ಬಂತೆಂದು ಹರಿಯು ಶಬಿಸಲು ನಿಲ್ಲಲಾರದೆ ವರಾಹ ದೇವರಲ್ಲಿ ಬಂದು 3 ಹೆಜ್ಜೆ ಸ್ಥಳವು ಬೇಕೆಂದು ಬೇಡಲು ಸುಲಭದಿಂಬ ಕುಳೆ ತಾನಾಗಿ ಬರಲು ಅಲದಾಲು ಎಕ್ಕೆಯು ಅರ್ತಿಯಂ ತರಲು ಶೀಲೆಯು ಔಷಧ ಪಥ್ಯ ಮಾಡಲು ಕಳ್ಳನಾಗಿ ಕುದುರೆ ಏರಿ ಬರುತ್ತಿರಲು ಪೂರ್ಣಚಂದ್ರನೇ ಪೋಲ್ಬ ಕನ್ನಿಕೆಯರು ಬರಲು ಬಾಲೆ ಪದ್ಮಿನಿ ಕೂಡ ಮಾತನಾಡಲು ಕಲ್ಲನೇ ನಿನ ಕೂಡ ಮಾತೇನು ಎನಲು ನಿಲ್ಲುವುದು ಎನ ಪ್ರಾಣ ನಿನ್ನ ಮೇಲೆನಲು ಸಲ್ಲದು ಈ ಮಾತು ನಿನಗೆ ಎಂದೆನಲು ನಿಲ್ಲದೆ ಪೋಗೆಂದು ಬಾಲ ನುಡಿಯಾಲು ಕಲ್ಲು ಪೆಟ್ಟುಗಳಿಂದ ಹಯವು ಪೋಹಾಲು ಕಲದಿಂದ ಗಿರಿಯಾಗ ಬಂದು ನೋಡಾಲು
ಏನೆಂದು ಬಕುಳೆಯು ಬಂದು ಎಬ್ಬಿಸಿದಳು. ಎಲ್ಲ ವಿವರವೂ ತಿಳಿಸಿ ಯೋಚಿಸುತ್ತಿರಲು, ಎಲೆಲೋ ಶ್ರೀನಿವಾಸ ಗೋವಿಂದ, ಎಲೆಲೋ ಪದ್ಮಿನಿಯ ರಸ, ನಾರಿಮಣಿಯ ಮದಿವೆಯನು ಗೋವಿಂದ ನಡೆಸಬೇಕೆನುತ್ತಲೀ ಕೋರಿ ತನ್ನ ಬಕುಳೆಯನು ಗೋವಿಂದ ಕಳುಹಿಸಿ ಯೋಚಿಸಿದ. ಸ್ತ್ರೀಯತ್ನವು ಸಾಧ್ಯವಾಗದು ಎಂದು ಪರದೇವತಾಯಾಗಿ ತಾನಾಗಿ ಬಂದು ಬೆರಳು ಕರವನ್ನು ನೋಡುತ್ತಲೇ ನಿಂದು ಪರಮವಾಕ್ಯವು ಕೇಳಿದರ ನೀವು ಬಂದು ನಾರಿಮಣಿಗೆ ವಾಕು ನುಡಿಸಬೇಕೆಂದು ಪರಮಾತ್ಮ ಅಲ್ಲಿಗೆ ತಾನಾಗಿ ಬಂದು ಕರಪಿಡಿದು ನೋಡಿದಾಗ ನುಡಿದನು ಅಂದು ಸಾರಿ ಬಂದ ಪುರುಷನ್ನ ನೋಡಿದಳು ಅಂದು. ತ್ವರಿತದಲ್ಲಿ ಅವನಿಗೆ ಮದುವೆ ಮಾಡೆಂದು ಸಾರಿದ ಮಾತುಗಳು ಸತ್ಯವು ಎಂದು ಬರುವಳು ಈಗಲೇ ಬಕುಳೆ ಎಂತೆಂದು ಹೊರಗೆ ಬಂದು ಗಿರಿಗೆ ಹಾರಿದನು ಅಂದು. ವರ್ಷ ಕುಲ ಗೋತ್ರವು ಕೇಳಲು ಅಂದು 210 ಮೇಲೆ 5 ವರುಷವೆಂದು ಧೀರಗೆ ಪುರುಷ ಪ್ರಜೆ ಆಗಲಿಲ್ಲವೆಂದು 2ನೇ ಮದುವೆಗೆ ಮಗಳ ಕೊಡಿಸೆಂದು. ದೊರೆಲಗ್ನ ಪತ್ರಿಕೆಯನ್ನು ಕಳಿಸಿದನು ಅಂದು ವರಪ್ರೋಗಿತ ಸಹಿತ ಕಳಿಸಿದನು ಅಂದು ಹರಿಯಾಗ ಪತ್ರನು ನೋಡಿದನು ಅಂದು ಬರೆದನು ಪ್ರತಿಪತ್ರ ಅರಸಗೆ ಎಂದು ಬರುವೇನು ಮದುವೆಗೆ ಸಂತೋಷವೆಂದು ಮುರಹರನು ಮಾಡುವ ಯೋಚನೆಯು ಅಂದು ಕರದಲ್ಲಿ ಹಣಕಾಸು ಇಲ್ಲವು ಎಂದು ಅರಸು ಅವನು ನಾನು ಬಡವನು ಎಂದು. ನರಹರಿಯು ಚಿಂತಿಪನು ನಗುಮುಖದಿ ಅಂದು ಎಲೆಲೋ ಶ್ರೀನಿವಾಸ ಗೋವಿಂದ ಎಲೆಲೋ ಪದ್ಮಿನಿಯ ರಸ ಶ್ರೀನಾಥ ಯೋಚನೆಯೋ ಗೋವಿಂದ ಶೀಘ್ರದಿಂದಲಿ ಮಾಡಿ ಕರೆಸಿದ ಬ್ರಹ್ಮನೊಡನೆ ಗೋವಿಂದ ಕಾರ್ಯಕಾರಣ ನುಡಿದ. ದೊರೆಲಗ್ನ ಪತ್ರಿಕೆಯನ್ನು ಕಲಿಸಿದನು ಅಂದು ಸರಿಯೋ ನೀನ್ ಹೇಳು ಬ್ರಹ್ಮನೇ ಎಂದು ಘೋರ ಅಡುವಿನಲ್ಲಿ ನಾನು ಇರುವೆನು ಎಂದು ಯಾರಿಲ್ಲರೂ ಎನಗೆ ಪರದೇಸಿ ಎಂದು ತೋರಲಿಲ್ಲವು ಎನಗೆ ಯೋಚನೆಯು ಅಂದು ಯಾರಲ್ಲಿ ಪೋಗಲಿ ಹಣಗಳಿಗೆ ಎಂದು ನೀರಜಾನಯನಗೆ ಉಪಾಯ ಪೇಲೆಂದು ಸಾರಿದ ಮಾಧವನು ನುಡಿದನು ಅಂದು. ಸ್ಮರಿಸು ಕುಬೇರನ್ನ ಈಗಲೇ ಎಂದು ಬರಸುರುಣ ಪತ್ರವನು ಈಗಲೇ ಎಂದು ಸ್ಮರಿಸಲು ಧನವಂತ ಬಂದನು ಅಂದು ತರಿಸು ಕೋಟಿವರಾಗ ಈಗಲೇ ಎಂದು ತೀರಿಸುವ ಕಲಿಯುಗ ಮುಗಿಯುತನ ಅಂದು ಸುರರೆಲ್ಲರೂ ಸೇರಿ ಅಲ್ಲಿಗೆ ಬಂದು ಸಿರಿದೇವಿ ಈಗಲೂ ಬರಲಿಲ್ಲವೆಂದು ಬರದಾಂಗ ಕಾರ್ಯವೋ ನಡೆಯದು ಎಂದು. ಕರತಾರೋ ಆದಿತ್ಯ ನೀ ಪೋಗಿ ಎಂದು ಕರೆಯ ಬಂದನು ಹರನು ಎದುರಾಗಿ ನಿಂತು ಮರ್ಯಾದೆಯಿಂದಲೇ ಬಿಡಿದಿಗೆ ಬಂದು ಸಾರಿ ಬಂದ ಪುರವೆಲ್ಲ ಮದವ ಎಂದೆಂತು ತ್ವರಿತದಲ್ಲಿ ಬಿಸಿಲೂಟ ಮಾಡಿಸಿದನು ಅಂದು ವಾರಕಾಂತೆಯರೆಲ್ಲ ಆಡೋರು ಅಂದು ತ್ವರಿತದಲ್ಲಿ ಬಿಸಿಲೂಟ ಮಾಡಿಸಿದನು ಅಂದು ವಾರಕಾಂತೆಯರೆಲ್ಲ ಆಡೋರು ಅಂದು. ವಾರ ಕಣ್ಣಿಲಿ ದೇವಿ ನೋಡುವಾಳಂದು ಎಲೆಲೋ ಶ್ರೀ
ಗೋವಿಂದ ಎಲೇಲೋ ಪದ್ಮಿನಿಯ ರಸ ಮರುದಿನ ಮಹಾರಾಜ ಗೋವಿಂದ ಮಹಾದಾನ ಮಾಡೋದಕ್ಕೆ ವರಪೂಜೆ ಮಾಡಿದನು ಗೋವಿಂದ ವೈಭೋಗದಿಂದ ಹರಿಗೆ ಪರಮಶುದ್ಧನಾಗಿ ದೊರೆಯುತ್ತಾನಾಗ ಕರತಂದನು ಮನೆಗೆ ಹರಿಯತಾನಾಗ ಉತ್ತಮ ವಸ್ತ್ರಗಳನ್ನಿತ್ತನು ಬೇಗ ಹರಿಗೆ ಸಮರ್ಪಣೆ ಮಾಡಿದನು ಬೇಗ ವರಮುಹೂರ್ತದಲ್ಲಿ ಕನ್ಯಾದಾನವು ಬೇಗ ಪರಮಶೀಲನಾಗಿ ಮಾಡುವೋನಾಗ ಉರುಟಾನಿ ಮಾಡುವರು ವಧುವರರು ಆಗ ವಾರ ಕಣ್ಣಿಲಿ ದೇವಿ ನೋಡುವಾಳಾಗ ಸೀರೆ ದೋತ್ರಗಳನ್ನು ಇತ್ತನು ಬೇಗ 100 ವರಹದ ಕ್ರೀಟ ಕೊಟ್ಟನು ಬೇಗ ಬಾರಿ ಬಾರಿಗೆ ಪಾದ ಕೆರಗುವನು ಬೇಗ ಹಿರಿಯರು ಮಾಡಿದ ಪುಣ್ಯದಿಂದೀಗ ಹರಿ ನಿನ್ನ ಸೇವೆಯು ದೊರಕಿತನಗೀಗ ಸಿರಿಯರಸನೆಯನ್ನ ರಕ್ಷಿಸೆಂದಾಗ 3 ದಿನಗಳು ಕಳೆದವು ಆಗ ದೊರೆನಾಗವಲ್ಲಿಯನ್ನು ಮಾಡಿಸಿದನು ಬೇಗ ಸುರುಸಿದನೆ ಕನಕ ರಾಶಿಯಿಂದೀಗ ಬೇರಿದೊಂದು ಬಾಡಿಸುವ ರಾಗ ವಾರಕಾಂತೇರಲ್ಲಾಡೋ ರಾಗ ಗಿರಿಯಿಂದ ಕಳಗಾಗ ಬಂದನು ಬೇಗ ಪೊರೆಯಬೇಕೆಂದು ಬೇಡೋರು ಆಗ ಬೀರುವನು ಭಕ್ತರಿಗೆ ವರಗಳನ್ನು ಆಗ ಪೊರೆಯಬೇಕೆಂದು ಬೇಡೋರು ಆಗ ಬೀರುವನು ಭಕ್ತರಿಗೆ ವರಗಳನ್ನು ಆಗ ನರಹರಿಯು ನಗುತ್ತ ನೋಡುವನಾಗ ಎಲೇಲೋ ಶ್ರೀನಿವಾಸ ಗೋವಿಂದ ಎಲೇಲೋ ಪದ್ಮಿನಿಯ ರಸ ಮಾರನ್ನ ತಿಕ್ಕರಿಪ ಗೋವಿಂದ ಮಾಧವನ್ನ ರೂಪವನ್ನು ಯಾರಿಂದ ತರವಯ್ಯ ಗೋವಿಂದ ಇಳಿಯೋಳು ವರ್ಣಿಸಲು ಪೂರ್ಣಚಂದ್ರನೆ ಪೋಲ್ವ ಪಾಲವುಳ್ಳವನೇ ಕರ್ಣಕುಂಟಲವನ್ನು ಧರಿಸಿದವನೇ ಕನಕಮಣಿ ಕ್ರೀಟ ಶಿರದಲ್ಲಿಟ್ಟವನೇ ಮಿರುಗುವ ಕಟಿಸೂತ್ರದಿಂದ ಒಪ್ಪುವನೇ ಕನಕಾಂಬರ ಉಡಿಯಲ್ಲಿ ಹುಟ್ಟವನೇ ಸ್ವರ್ಣ ಮಂಟಪದ ಮಧ್ಯ ಮನೆಯ ಒಪ್ಪುವನೇ ಸನಕಾದಿ ವಂದ್ಯನೇ ಸೊಗಪು ಉಳ್ಳವನೇ ಮನದಿ ಉಬ್ಬುಸವನ್ನು ಮುದದಿ ಹರಿಸುವನೇ ಜ್ಞಾನ ಭಕ್ತಿ ವೈರಾಗ್ಯ ಕೊಡಿಸುವನೇ ದೀನರೆಂಬವರನ್ನು ದಯದಿ ಸಲಹುವನೇ ಮುನ್ನೆ ಫಲದಿಂದ ತೋರುವನು ಇವನೇ ಚಿನ್ಮಯ ರೂಪನೇ ಶರಣು ವಂದಿತನೇ ಧ್ಯಾನದಲ್ಲಿ ಒಪ್ಪುವ ಪರಿಪೂರ್ಣನಿವನೇ ಮುನಿಜನಂಗಳಿಗೆ ಅಭಿಷ್ಟದಿಂಬಾಲ್ವನೇ ಜಾಹ್ನವಿ ಜನಕನೇ ಜಗದ ಉದ್ಧಾರನೇ ಘನ್ನ ವೇದಗಳಿಂದ ಗೋಚರನು ಇವನೇ ಪನ್ನಗಾತ್ರಿ ಶ್ರೀನಿವಾಸನು ಇವನೇ ಹಣಕಾಸು ಬಡ್ಡಿಗೆ ಕೈಯ ನೀಡುವನಿವನೇ ಮನ್ನೆ ಮಾಡುವುದಕ್ಕೆ ಮುದ್ದು ಸೌಂದರ್ಯನೇ ಮನ್ನಿಸಿ ಪೊರೆಯನ್ನ ಮನ್ಮನೋಹರಣೆ ಸನ್ನುತಾಂಗನು ಇವನು ಸರಸಿ ಜೋದ್ಭವನಿವನು ಗುಣಶೀಲನು ಇವನು ದೃಷ್ಟಿಗೋಚರನಿವನು ಜಾನಕಿ ರಮಣನೋ ಜಯಶೀಲನಿವನು ಜಾನಕಿ ರಮಣನೋ ಜಯಶೀಲನಿವನು ಜನ್ಮ ಜನ್ಮಗಳಲ್ಲಿ ಸಂರಕ್ಷಿಪನು ಇವನೇ ಎಲೇಲೋ ಶ್ರೀನಿವಾಸ ಗೋವಿಂದ ಎಲೇಲೋ ಪದ್ಮಿನಿಯ ರಸ ಏನೆಂದು ವರ್ಣಿಸಲೇ ಗೋವಿಂದ
ಯದುಕುಲ ತಿಲಕನ್ನ ಧ್ಯಾನವನ್ನು ಮಾಡಿದವರಿಗೆ ಗೋವಿಂದ ದಾರಿಯ ತೋರಿಸುವನು. ನೀರ ಪೊಕ್ಕು ವೇದ ನಿಮಿಷ ತಂದವನೇ, ಬಾರ ಬೆನ್ನಲಿ ಹೊತ್ತು ಬೇಗ ನಿಂತವನೇ, ಘೋರ ಹಲ್ಲಲಿ ಧರಣಿ ದೇವಿ ತಂದವನೇ, ತರುಳ ಪ್ರಹ್ಲಾದ ಹೇವಳಿದ ನಿಂತವನೇ, ಮೂರು ಹೆಜ್ಜೆ ಸ್ಥಳವ ಬೇಡಿ ನಿಂತವನೇ, ಕ್ರೂರರಾಯರ ಶಿರವ ತರಿದು ನಿಂತವನೇ, ನಾರಿ ಸೀತೆ ಕರವನಲಿದು ಪಿಡಿದವನೇ, ನಾರಿಮಣಿಗಳ ಸೀರೆ ನಕುತಲಿ ವೈದವನೇ, ಧರೆಯೊಳು ಬತ್ತಲಯ್ಯಾಗಿ ನಿಂತವನೇ, ಧೀರದೇಜಿಯ ಮೇಲಿಯೇರಿ ನಿಂತವನೇ, ಧರೆಯೊಳು ಬತ್ತಲಯ್ಯಾಗಿ ನಿಂತವನೇ, ಧೀರದೇಜಿಯ ಮೇಲಿಯೇರಿ ನಿಂತವನೇ. ಸಾರಿ ಪೊಕ್ಕ ಕ್ರೂರ ವರದ ಸ್ವಾಮಿಯೂ ನೀನೇ, ಮುರಳಿಗಾನವ ಮಾಡಿ ಮೋಗಪಡಿಸುವನೇ, ಸರಿಗೆ ತಾಳಿ ಪೊಟ್ಟುದಿಂದ ಒಪ್ಪುವನೇ, ಧೀರ ಶಂಕು ಚಕ್ರ ಕೈಯ ಪಿಡಿದವನೇ, ಈ ರೀತಿ ಕಲ್ಯಾಣ ಓಡೆ ಕಥೆಗಳನ್ನು ಧರೆಯಲ್ಲಿ ಕತೆ ಹೇಳಿ ಕೇಳಿದವರು ಘೋರ ಸಂಸಾರದಿ ಉದ್ಧಾರರಾಗುವರು, ಶ್ರೀಯಾಯು ಸಂಪತ್ತುಗಳಿಂದ ಒಪ್ಪುವರು. 100 ಕನ್ಯಾದಾನ ಫಲಪ್ರಾಪ್ತವಾಗೋದು ಪುತ್ರ ಪೌತ್ರಗಳಿಂದ ಒಪ್ಪುವರು, ವರಮಾತು ಇಲ್ಲ ಇದು ಭಕ್ತರೇ ಕೇಳಿ, ವರವ ಕೊಟ್ಟನು ಇದಕ್ಕೆ ತಾನು ಎನ್ನುತ್ತಲೇ, ಭಾರತಿ ರಮಣ ಮುಖ್ಯ ಪ್ರಾಣ ಅಂತರ್ಗತ ಗುರುವರ ಭೀಮೇಶ ವಿಠಲ ನುಡಿದ, ಗುರುವರ ಭೀಮೇಶ ವಿಠಲ ನುಡಿದ. ಏಲೇಲೋ ಶ್ರೀನಿವಾಸ ಗೋವಿಂದ, ಏಲೇಲೋ ಶ್ರೀನಿವಾಸ ಗೋವಿಂದ, ಏಲೇಲೋ ಪದ್ಮಿನಿಯ ರಸ. ಭೀಮೇಶ ವಿಠಲ ವಿರಚಿತ ಶ್ರೀನಿವಾಸ ಕಲ್ಯಾಣ ಓಡ ಸಂಪೂರ್ಣ. ಶ್ರೀಕೃಷ್ಣಾರ್ಪಣಮಸ್ತು.